ಸಿಲಿಕಾನ್ ಸಿಟಿಯಲ್ಲಿ 10 ರೂಪಾಯಿ ಸಾಲ ಕೊಡಿ ಅಂದ್ರೆ ಮುಂದೆ ಹಿಂದೆ ನೋಡೋ ಜನರೇ ಹೆಚ್ಚು. ಅಂತಹದ್ರಲ್ಲಿ ಸುಮಾರು 1.5 ಲಕ್ಷ ರೂಪಾಯಿಯ ಸರ್ಜರಿ 100 ಜನ ರೋಗಿಗಳಿಗೆ ಉಚಿತವಾಗಿ ನೀಡ್ತಾ ಇರುವ ಆಸ್ಪತ್ರೆಯೊಂದಿದೆ. ಇದನ್ನ ಕಂಡು ಆಶ್ಚರ್ಯ ಪಡಬೇಡಿ, ಈ ಸ್ಟೋರಿ ನೋಡಿ ಆ ಆಸ್ಪತ್ರೆಗೆ ನೀವು ಒಮ್ಮೆ ಭೇಟಿ ಕೊಡಿ. ರಾಜ್ಯದ ವಿವಿಧ ಭಾಗದಿಂದ ಆಗಮಿಸಿರೋ ರೋಗಿಗಳು ಯಾವ ರೀತಿಯ ಸರ್ಜರಿ ಮಾಡಬೇಕು ಅನ್ನೋದನ್ನ ತಪಾಸಣೆ ನಡೆಸಿರುವ ವೈದ್ಯರು. ಇಂತಹ ದೃಶ್ಯ ಕಂಡು ಬಂದಿದ್ದು ನಗರದ ಗೊರಗುಂಟೆಪಾಳ್ಯದಲ್ಲಿರೋ ಪೀಪಲ್ ಟ್ರೀ ಆಸ್ಪತ್ರೆಯಲ್ಲಿ. ಸುಮಾರು 100 ಜನ ಬಡ ರೋಗಿಗಳಿಗೆ 50,000 ರಿಂದ ಹಿಡಿದು 1.5 ಲಕ್ಷ ರೂಪಾಯಿ ಸರ್ಜರಿಯನ್ನ 100 ದಿನಗಳಲ್ಲಿ 100 ಜನರಿಗೆ ಉಚಿತವಾಗಿ ಮಾಡುವ ಚಿಂತನೆಯಲ್ಲಿದ್ದಾರೆ ಡಾಕ್ಟರ್ ಚಂದ್ರಶೇಖರ್. ಹೀಗಾಗಿ ಇಂದು ನಗರದ ವಿವಿಧ ಭಾಗದಿಂದ ಆಗಮಿಸಿದ ರೋಗಿಗಳು ಇಂತಹ ಉಚಿತ ಶಸ್ತ್ರಚಿಕಿತ್ಸೆಯನ್ನ ಕಂಡು ವೈದ್ಯರಿಗೆ ಧನ್ಯತೆ ಅರ್ಪಿಸಿದರು. ಚೆನ್ನಾಗಿದೆ, ಇಲ್ಲಿ ಎಲ್ಲ ಹಾಸ್ಪಿಟಲ್ ತಗೊಂಡಿದ್ರು ಸರಿಯಾಗಿ ನೋಡೋದಿಲ್ಲ, ಇಲ್ಲ ಕ್ಯಾಂಪ್ ಮಾಡಿದ್ ನೋಡಿ ತುಂಬಾ ಸಂತೋಷ ಆಯ್ತು. ಫ್ರೀಯಾಗಿ ಮಾಡ್ತಾ ಇದಾರೆ, ತುಂಬಾ ಸಂತೋಷ ಆಯ್ತು ಇದು ನೋಡಿ. ಹಾ, ಇವತ್ತು ಒಂದೇ ದಿನ, ಕೋಲಾರದಿಂದ ಕರ್ಕೊಂಡ್ ಬಂದಿದ್ದೀವಿ. ಈ ವರ್ಷದ ಧಾನ್ ಉತ್ಸವದಲ್ಲಿ ಬಡ ರೋಗಿಗಳಿಗೆ ತಮ್ಮ ಕೈಲಾದ ಸಹಾಯವನ್ನ ಮಾಡಲು ಹೊರಟಿದ್ದಾರೆ ಪೀಪಲ್ ಟ್ರೀ ಆಸ್ಪತ್ರೆ ವೈದ್ಯರು. ಇಲ್ಲಿ ನಮಗೆ ಒಳ್ಳೇದಾಯ್ತಾ ಇದೆ, ಖುಷಿ ಅನಿಸ್ತಾ ಇದೆ, ಚೆನ್ನಾಗಿ ನೋಡ್ತಾರೆ, ಹಣ ಕೇಳಲ್ಲ. ಒಟ್ಟಿನಲ್ಲಿ 100 ದಿನಗಳಲ್ಲಿ 100 ರೋಗಿಗಳಿಗೆ ಇಷ್ಟೊಂದು ಕಾಸ್ಟ್ಲಿ ಟ್ರೀಟ್ಮೆಂಟ್ ನೀಡಿ ರೋಗಿಗಳಿಗೆ ಮರುಜೀವ ನೀಡುತ್ತಿರುವ ಆಸ್ಪತ್ರೆಯ ಕಾರ್ಯ ಶ್ಲಾಘನೀಯ. ಅಂಚನ್ ಗೀತಾ, ನ್ಯೂಸ್ 24, ಬೆಂಗಳೂರು.